ದೊಡ್ಡ ಮನೆಯ ಬಹಳಷ್ಟು ಸಭೆ ಸಮಾರಂಭಗಳಲ್ಲಿ ಭಾಗಿಯಾಗಿದ್ದೀನಿ. ಆದರೆ ಈ ಥರ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಗಿದೆಯಲ್ಲ ಅನ್ನೋ ಒಂದು ಬಹಳ ದುಃಖ ಇದೆ. ಅವರಷ್ಟು ಪುನೀತ್ ಸರ್ ಜೊತೆ ಬಹಳಷ್ಟು ವೇದಿಕೆಗಳನ್ನು ಹಂಚ್ಕೊಂಡಿದ್ದೀನಿ, ಅವ್ರ ಜೊತೆ ಹಾಡಿದ್ದೀನಿ, ಅವರ ಸಿನಿಮಾಗಳಿಗೆ ಹಾಡಿದ್ದೀನಿ. ಆದರೆ ಇಂಥ ಒಂದು ಸಂದರ್ಭಕ್ಕೆ ಗೀತ ನಮ್ಮನ್ನು ಸಲ್ಲಿಸಬೇಕಾಗಿದೆಯಲ್ಲ ಅಂತ ಮನಸ್ಸು ತುಂಬ ಭಾರ ಆಗ್ತಾ ಇದೆ. ಅವರ ಸರಳ ವ್ಯಕ್ತಿತ್ವ ಯಾವಾಗಲೂ ನಮ್ಮನ್ನು ಕಾಡುತ್ತೆ. ನಾನಿರೋವರೆಗೂ, ನಾನು ಯಾಕೆ ಈ ಭೂಮಿ ಇರೋವರೆಗೂ ಎಲ್ಲರೂ ಪುನೀತ್ ಸರ್ನ ಖಂಡಿತ ನೆನೆಸಿ ನೆನೆಸ್ಕೋತೀವಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವರ ಏನು ಒಳ್ಳೆ ಕೆಲಸಗಳು ಏನು ಈವರೆಗೂ ನಡೀತಾ ಬಂದಿದೆ ಅದು ಮುಂದಕ್ಕೂ ಅವರ ಹೆಸರಲ್ಲೇ ಸಾಗ್ತಾ ಹೋಗಲಿ. ಅವರು ಎಲ್ಲರನ್ನೂ ಈ ಚಿತ್ರತಂಡವನ್ನು ಅವರು ನೋಡ್ಕೋತಾ ಇದ್ದ ಆ ವೃದ್ಧರಿರ್ಬೋದು, ಅನಾಥರಿರ್ಬೋದು, ಅವರೆಲ್ಲರ ಮೇಲೆ ಆಶೀರ್ವಾದ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಹೌದು, ಇವತ್ತು ಗುರುಕಿರಣ್ ಸರ್ ನೇತೃತ್ವದಲ್ಲಿ ಚಲನಚಿತ್ರ ರಂಗದ ಹಲವಾರು ಗಾಯಕ ಗಾಯಕಿಯರು ಮ್ಯೂಸಿಷಿಯನ್ಸ್ ಎಲ್ಲ ಬಂದು ಒಂದು ಗೀತ ನಮನವನ್ನು ಸಲ್ಲಿಸ್ತಾ ಇದ್ದೀವಿ.